ಹಾಯ್ ಹಲೋ, ಹೇಗಿದ್ದಾರೆ ಗೆಳೆಯರೇ? ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇಲ್ಲೇ ಹಿಂಗೆ ಕೋಟೆ ಬೆಟ್ಟ ಹೋಗಿದ್ವಿ, ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ. ಅದರ ಪಕ್ಕದಲ್ಲೇ ಒಂದು ಒಂಟಿ ವಾಟರ್ಫಾಲ್ಸ್ ಅಂತ ಇದೆ. ಸೊ ನೀರು ಕಮ್ಮಿ ಇದೆ, ನೋಡೋಣ ಹೇಗಿದೆ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲೂ ಆಫ್ ರೋಡ್ ಇದೆ. ಅಲ್ಲಿ ಕಾಣ್ತಿರ್ಬೋದು ನಿಮಗೆ ಚಿಕ್ಕದಾಗಿ, ಅದೇ ವಾಟರ್ಫಾಲ್ಸು. ನೀರು ಇಲ್ಲ ಅನಿಸುತ್ತೆ. ಓಕೆ, ಈ ರೂಟು ನೋಡೋಣ. ಒಂಟಿ ವಾಟರ್ಫಾಲ್ಸ್ ಹೆಂಗೂ ಬಂದಿದ್ದೀವಿ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದೆ ಅಷ್ಟೇ. ಅಲ್ಲಿದೆ, ಯಾರ್ದೋ ಮನೆಗೆ ಹೋಗುತ್ತಾ ಅಂತ ರೋಡು. ಹಂಗೆ ನಡ್ಕೊಂಡು ಹೋಗ್ಬೇಕಾ? ಆ ರೋಡಿಂದನೇನಾ? ಓಕೆ. ಇರೋರು ಹಿಂದೆ ಬರಬೇಡ. ಓಕೆ, ಈ ರೂಟಲ್ಲ. ರೂಟ್ ನೋಡಿ, ಕ್ರೇಜಿ ರೂಟ್, ಒಳ್ಳೆ ಚೆನ್ನಾಗಿದೆ. ಇದು ಗಟ್ಟಿ ಮಣ್ಣು, ಓಡ್ಸೋಕೆ ಒಳ್ಳೆ ಮಜಾ. ಆಫ್ ರೋಡು ಅವರಿಗೆ ನಮ್ಮನ್ನ ನೋಡ್ದಂಗೆ ಗೊತ್ತಾಗ್ಬಿಡ್ತು. ದೀಸ್ ಬಾಯ್ಸ್ ಅಕ್ಕ ವಾಟರ್ಫಾಲ್ ನೋಡೋಕೆ ಬಂದಿದ್ದಾರೆ. ಈ ರೋಡು, ಆ ರೋಡ್ ಅಲ್ಲ, ಈ ರೋಡು. ದಟ್ ಈಸ್ ದ ಕನ್ಫ್ಯೂಷನ್. ಹೈ, ಆರ್ ಯು ಥಿಂಕಿಂಗ್ ವಾಟ್ ಐ ಆಮ್ ಥಿಂಕಿಂಗ್? ಸೀರಿಯಸ್ ಆಗಿ ಆಳೆ ಇದ್ರೆ ಶೂ ಹಾಕಿದ್ದೀವಿ. ವಾಟ್ ಟು ಡು? ಏನು ವಿಡಿಯೋ ಮಾಡ್ತೀಯಾ? ಯಾಕೆ? ಅಷ್ಟೇನು ಆಳೆಲ್ಲ, ಬಾರೋ. ಇನ್ನು ಕ್ರಾಸ್ ಮಾಡೋದೇ, ದಿಸ್ ಈಸ್ ದ ಚಾಲೆಂಜ್ ನಾವು. ಓಕೆ, ಓಕೆ, ಸಕ್ಸಸ್ಫುಲಿ ಕ್ರಾಸ್ಡ್. ಒಂದು ವಿಡಿಯೋ ಮಾಡೋಣ. ನನ್ನ ಮಗ ಏನು ಕ್ರೇಜಿ ಮಾಡ್ತಾನೆ. ಬನ್ನಿ ಬೈ, ಆರಾಮಾಗಿ ಬನ್ನಿ ಬೈ, ಅರ್ಜೆಂಟ್ ಮಾಡಬೇಡಿ ಬೈ.
ಓಕೆ, ವಾಟರ್ ಕ್ರಾಸಿಂಗ್ ಆಯಿತು. ನಡಿ ಹೋಗೋಣ. ಇದೇ ರೋಡಾ ಗೊತ್ತಿಲ್ಲ, ನೋಡೋಣ. ಫುಲ್ ಇವತ್ತಂತೂ ಫುಲ್ ಎಕ್ಸ್ಪ್ಲೋರೇ. ಒಂದು ಹೊಡಿಬೇಕು ಮಜಾ. ಏರ್ ಬೀಳಲಿಲ್ಲ, ಸಾರಿ ಫಾರ್ ದ ಇನ್ಕನ್ವೀನಿಯನ್ಸ್. ಇದೇನೋ ರೂಟು ಗೊತ್ತಿಲ್ಲ, ಹೋಯ್ತಾ ಇದ್ದೀವಿ ಅಷ್ಟೇ. ಸುಮ್ಮನೆ ಹೋಯ್ತಾ ಇದ್ದೀವಿ ಅಷ್ಟೇ, ರೂಟ ಇದೇನಾ ಅಂತ ಗೊತ್ತಿಲ್ಲ. ಇದು ಎಲ್ಲಿಗೋ ಹೋಯ್ತಾ ಇದೆ ಅಂತ ನನಗೆ ಯಾಕೋ ಡೌಟ್ ಹೊಡಿತೀವಿ. ಹಂಗೆ ಹೆವಿ ಡೌಟ್ ಹೊಡಿತಿದೆ, ಇದಲ್ಲ ರೋಡು. ಇದೇ ರೂಟ್ ಅಂತ ಅನಿಸುತ್ತೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡೆಯೋ ದಾರಿ ಇದೆ. ಓಕೆ, ಫಾಲ್ಸ್ ಬಂತು. ಹೆಂಗಿದೆ ನೋಡ್ಬೋದು ಫಾಲ್ಸು, ಇಲ್ಲಿಂದ ಕಾಣಲ್ಲ ಕ್ಲೀನಾಗಿ. ಹಾಂ, ಹಾಕ್ದವ್ರನ್ನ ಕೇಳು. ಜೋಗೋ ನೋಡಿ ಫಾಲ್ಸ್ ಹೇಗಿದೆ ಅಂತ. ಮಳೆ ಟೈಮಲ್ಲಿ ಒಳ್ಳೆ ನೀರಿರುತ್ತೆ, ಈಗ ನೀರಿಲ್ಲ ಅಷ್ಟೆ. ಓಕೆ ಫ್ರೆಂಡ್ಸು, ವಾಟರ್ ಫಾಲ್ಸಿಂದ ಹೊರಟಿದ್ದೀವಿ. ವಾಟರ್ ಕ್ರಾಸಿಂಗ್ ಒಂದಿದೆ. ಕೊಡ್ಲಿ. ಓಕೆ ಓಕೆ, ಸೊ ನಿಮಗೀಗ ನಾನು ನೆಕ್ಸ್ಟ್ ಸುರ್ಲಾಬಿ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಸಿಗ್ತೀನಿ. ಟಿಲ್ ದೆನ್ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಮಾಡಿ, ಮಾಡೋದನ್ನೆಲ್ಲ ಮಾಡಿ, ಬೆಲ್ ಸಹ ಗಂಟೆನೆಲ್ಲ ಹಮ್ಕಿ. ಓಕೆ ಫ್ರೆಂಡ್ಸ್, ಸಿಗ್ತೀನಿ, ಬಾಯ್. ಸುರ್ಲಬಿ ಫಾಲ್ಸ್ ಮುಂದೆನೇ ಇದ್ದೀವಿ, ನೀರೇ ಇಲ್ಲ. ಫೋಟೋ ತೆಗೋಣ ಅಂದರೆ ಜನ ಸಿಕ್ಕಾಪಟ್ಟೆ ನಿಂತಿದ್ದಾರೆ. ಓಕೆ, ನೀರಿಲ್ಲ ಇವಾಗ. ಈ ಟೈಮಲ್ಲಿ ಬಂದರೆ ಮತ್ತು ನೀರಿರೋಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಹೊರಡ್ತೀವಿ ನಾವು ನೀರು ಅಲ್ಲಿ ಹೋಗಲ್ಲ, ಹೆಂಗೂ ನೀರಿಲ್ವಲ್ಲ, ಇಲ್ಲಿ ನಿಂತು ಪ್ರಯೋಜನ ಇಲ್ಲ. ಹೋಗೋಣ, ಹೊರಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಇದಕ್ಕೆ ಬ್ಯಾಕ್ ವಾಟರ್ಸ್ ಸೈಡ್ ಹೋಗ್ತಾ ಇದ್ದೀವಿ. ಬ್ಯಾಕ್ ವಾಟರ್ಸ್ ಹೋಗಿ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡು
ಹಂಗೆ ಆಮೇಲೆ ಮನೆಗೆ ಹೋಗೋಣ ಅಂತ. ಸೊ ಅದು ಈ ಸದ್ಯದ ಪ್ಲ್ಯಾನ್. ಸೊ ಆಗಲೇ ಇನ್ನು ತಲುಪಕ್ಕಾಯ್ತೀನಿ, ಒಂದು 1.8 ಕಿಲೋಮೀಟರ್ಸ್ ಇದೆ. ಸ್ಪಾಟ್ ನೋಡಿ ಹೆಂಗಿರುತ್ತೆ ಅಂತ. ಆರು ನೋಡಿಯೋ ತನಕ ಸೈಡ್ ಬಿಡಲ್ಲ. ಸೂಪರ್. ಇಲ್ಲಿಂದ ಆಫ್ ರೋಡ. ಆಫ್ ರೋಡ್ ಗೆಳೆಯರೇ ನೋಡಿ ಆಫ್ ರೋಡು. ಇವತ್ತಂತೂ ಸರಿಯಾಗಿ ಆಫ್ ರೋಡ್ ಹೊಡೆದು ಬಿಟ್ಟಿದ್ದೀವಿ. ವಾಟರ್ ಕ್ರಾಸಿಂಗ್ ಅಂತೆ, ಫುಲ್ಲು ಟ್ರೇಲು, ಅನ್ನೊಂದು ಟ್ರೇಲು, ಕೋಟೆ ಬೆಟ್ಟ ಟ್ರೇಲು. ಕ್ರೇಜಿ. ಇವತ್ತು ದಿನ ಮಾತ್ರ ಕ್ರೇಜಿ ಆಗಿತ್ತು. ನೋಡಿ ಫ್ರೆಂಡ್ಸ್, ಇದೆ ಬ್ಯಾಕ್ ವಾಟರ್ಸ್. ಕ್ರೇಜಿ ಶಂಕರ ಹೆಂಗಿದೆ ನೋಡಿ, ಸೂಪರ್ ಆಗಿದೆ ಮಾತ್ರ. ಓಕೆ ಫ್ರೆಂಡ್ಸ್, ಸೊ ಇವಾಗ ಇಲ್ಲಿ ಬ್ಯಾಕ್ ವಾಟರ್ಸ್ ಬಂದಿದ್ವಲ್ಲ, ಸ್ವಲ್ಪ ಹೊತ್ತು ಕೂತು ಚಿಲ್ ಮಾಡಿದ್ವಿ, ಮಾತಾಡ್ಕೊಂಡು ಕೂತಿದ್ವಿ, ಫೋಟೋಶೂಟ್ ಎಲ್ಲ ಮಾಡಿದ್ವಿ, ರೀಲ್ಸ್ ಎಲ್ಲ ಮಾಡಿದ್ವಿ. ಹಂಗೆ ಈಗ ಗಾಡಿ ಈ ಥರ ಪಾರ್ಕ್ ಮಾಡಿಟ್ಟಿದ್ವಿ. ಒಳ್ಳೆ ಸೂಪರು, ಒಳ್ಳೆ ಒಂಥರ ಪಿಕ್ನಿಕ್ ಸ್ಪಾಟ್ ಥರ ಚಿಲ್ ಮಾಡ್ಕೊಂಡು ಆರಾಮ್ ಮಾಡ್ಕೊಂಡಿರ್ಬೋದು. ಕೋಲ್ಡ್ ಬ್ರೀಸ್ ಬರ್ತಾ ಇರ್ತದೆ, ಒಳ್ಳೆ ಆರಾಮು. ಸೊ ಇಲ್ಲಿಂದ ಹೊರಟಿದ್ದೀವಿ ಇವಾಗ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಅಮ್ಕಿಬಿಟ್ಟು ವೀಡಿಯೋಸ್ ಎಲ್ಲ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.